ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್. ನಾನು ರಾಹುಲ್ ದಯಾನ್. ರಾತ್ರೋರಾತ್ರಿ ಸ್ಟಾರ್ ಆದೋರನ್ನ ನೋಡಿರ್ತೀರಾ, ರಾತ್ರೋರಾತ್ರಿ ಡಾನ್ ಆದೋರ್ನೂ ಕೂಡ ನೋಡಿರ್ತೀರಾ. ಆದರೆ ರಾತ್ರೋರಾತ್ರಿ ಕರೋಡ್ಪತಿ ಆದೋರನ್ನ ನೋಡಿದ್ದೀರಾ? ನೋ ವೇ, ಚಾನ್ಸೇ ಇಲ್ಲ. ಯಾಕಂದರೆ ಈ ಕಲಿಯುಗದಲ್ಲಿ ಅದೆಲ್ಲ ಆಗೋದು ಕನಸಲ್ಲೂ ಕೂಡ ಸಾಧ್ಯ ಇಲ್ಲ. ಆದರೂ ಕೂಡ ಅದೃಷ್ಟ ಕೈ ಹಿಡಿದು ಇಲ್ಲೊಬ್ಬ ರಾತ್ರೋರಾತ್ರಿ ಕೋಟ್ಯಾಧಿಪತಿ ಆಗಿಬಿಟ್ಟಿದ್ದಾನೆ. ಅದು ಒಂದೇ ಒಂದು ಲಾಟ್ರಿಯಿಂದ. ಹಾಗಿದ್ರೆ ಯಾರ ಅದೃಷ್ಟವಂತ ಅಂತ ಕೇಳ್ತೀರಾ? ನೋಡಿ ತೋರಿಸ್ತೀವಿ. ಈ ಫೋಟೋದಲ್ಲಿರೋ ಹೆಸರು ಅಲ್ತಾಫ್ ಪಾಷಾ ಅಂತ. ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದಲ್ಲಿ ಬೈಕ್ ಮೆಕ್ಯಾನಿಕ್ ಆಗಿ ಇವರು ಕೆಲಸ ಮಾಡ್ತಿದ್ದಾರೆ. ಇವರು ಅದೇನು ಅದೃಷ್ಟ ಮಾಡಿದ್ರು ಏನೋ ಗೊತ್ತಿಲ್ಲ, ರಾತ್ರೋರಾತ್ರಿ ಇವರ ಬದುಕೇ ಬದಲಾಗಿ ಹೋಗಿದೆ. ಅಷ್ಟಕ್ಕೂ ಈ ಅಲ್ತಾಫ್ 15 ವರ್ಷಗಳಿಂದ ಕೂಡ ಕೇರಳದಲ್ಲಿ ಲಾಟ್ರಿಯನ್ನು ಖರೀದಿ ಮಾಡ್ತಾ ಇದ್ರಂತೆ. ಹೀಗೆ ಕಳೆದ 6 ತಿಂಗಳ ಹಿಂದೆ ಸಹ 500 ರೂಪಾಯಿಯ 2 ಲಾಟ್ರಿ ಖರೀದಿ ಮಾಡಿ ಅವರು ಇಟ್ಕೊಂಡಿದ್ರಂತೆ. ಅದರಲ್ಲಿ ಒಂದು ಲಾಟ್ರಿ ಮಾರೋಕ್ಕೂ ಮುಂದಾಗಿದ್ರಂತೆ, ಇದೇನು ವರ್ಕ್ ಆಗ್ತಿಲ್ವಲ್ಲ ಅಂತ. ಆದರೆ ಅದೇ ಲಾಟ್ರಿ ಇವತ್ತು ಅಲ್ತಾಫ್ ಪಾಷಾ ಅವರನ್ನ 25 ಕೋಟಿ ರೂಪಾಯಿಯ ಒಡೆಯರನ್ನಾಗಿ ಮಾಡಿದೆ. ಅಲ್ತಾಫ್ ಪಾಷಾ ಲಾಟ್ರಿ ಖರೀದಿಗಾಗಿನೇ ತಮ್ಮ ಫ್ಯಾಮಿಲಿಯನ್ನ ಕೇರಳಕ್ಕೆ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ರಂತೆ. ಅಂದ್ರೆ ಆಗಾಗ, ಅಂದ್ರೆ ಯಾವಾಗ ಅವ್ರು ಲಾಟ್ರಿಯನ್ನ ಪರ್ಚೇಸ್ ಮಾಡಬೇಕು ಅಂತ ಇತ್ತೋ ಆಗ ಅವರು ಫ್ಯಾಮಿಲಿ ಸಮೇತ ಕೇರಳ ಟ್ರಿಪ್ಗೆ ಹೋಗ್ತಾ ಇದ್ರು. ಇನ್ನು ಕೇರಳ ಬಿಟ್ಟು ಅವರು ಬೇರೆ ಯಾವುದೇ ಒಂದು ಪ್ರವಾಸಿ ಸ್ಥಳಗಳಿಗೆ ಹೋಗ್ತಾನೆ ಇರಲಿಲ್ವಂತೆ. 16 ವರ್ಷಗಳಿಂದ ಲಾಟ್ರಿಯನ್ನ ಖರೀದಿ ಮಾಡಿ ಇದರಿಂದಾಗಿ ಲಕ್ಷಾಂತರ ರೂಪಾಯಿ ಹಣ ಕೂಡ ಅವರು ಕಳ್ಕೊಂಡಿದ್ರು. ಬೈಕ್ ಮೆಕ್ಯಾನಿಕ್ ಆಗಿದ್ರಿಂದಲೇ ಅವರು ಈ ಕೆಲಸ ಮಾಡಿಕೊಂಡೇ ಜೀವನ ಸಾಗಿಸ್ತಾ ಇದ್ರು. ಬಾಡಿಗೆ ಮನೆ ಜೀವನ ಇತ್ತು, ಸಾಲದ ಸುಳಿಯಿಂದ ಕೂಡ ಅವರು ಕಂಗಾಲಾಗಿದ್ರು. ಆದರೆ ಇಷ್ಟೆಲ್ಲ ಕಷ್ಟಗಳ ಮಧ್ಯೆ ಅದೃಷ್ಟ ದೇವತೆ ದಿಢೀರಂತ ಬಂದು ಅವ್ರ ಮನೆ ಬಾಗಿಲನ್ನ ಬಡ್ದಿದ್ದು ಈಗ ಈ ಲಾಟ್ರಿ ಅಲ್ತಾಫ್ ಪಾಷಾ ಬದುಕನ್ನೇ ಖಂಡಿತವಾಗ್ಲೂ ಬದಲಾಯಿಸಿದೆ. ಇನ್ನು ಯಾವಾಗ ತಾವು ಖರೀದಿ ಮಾಡಿರುವಂತಹ ಲಾಟ್ರಿಗೆ 25 ಕೋಟಿ ರೂಪಾಯಿ ಬಂಪರ್ ಬಂದಿದೆ ಅಂತ ಗೊತ್ತಾಯಿತು, ಆಗ ಅಲ್ತಾಫ್ ಪಾಷಾ ಖುಷಿಯಿಂದ 1 ಸೆಕೆಂಡ್ ಕೂಡ ಮಂಡ್ಯದಲ್ಲಿರದೆ ಕೇರಳದ ದಾರಿಯನ್ನ ಹಿಡಿದಿದ್ದಾರೆ. ರಾತ್ರೋರಾತ್ರಿ ತಮ್ಮ ಅಳಿಯ ಈ ರೀತಿ ಕೋಟ್ಯಾಧಿಪತಿ ಆಗಿದ್ದಕ್ಕೆ ಅಲ್ತಾಫ್ ಅವರ ಅತ್ತೆ ಫುಲ್ ಖುಷಿಯಾಗಿದ್ದಾರೆ. ಇನ್ನು ಕೋಟ್ಯಾಧಿಪತಿ ಅಳಿಯನಿಗೆ ಹಿಂದೆ ಆದಂತಹ ಅವಮಾನವನ್ನ ಅವರು ನೆನೆಸ್ಕೊಂಡು ಕಣ್ಣೀರನ್ನ ಇಟ್ಟಿದ್ದಾರೆ. ಅತ್ತೆ ಸಾಯ್ರಾ ಬಾನು ಅಳಿಯ ಮುಂದೆ ಒಳ್ಳೆ ಜೀವನ ನಡೆಸಲಿ ಅಂತ ಅವರು ಶುಭವನ್ನ ಹಾರೈಸಿದ್ದಾರೆ. ಇನ್ನು ಅಲ್ತಾಫ್ ಪತ್ನಿ ಸೀಮಾ ಬಾನು ಮತ್ತು ಪುತ್ರಿ ತನಾಜ್ ಫಾತಿಮಾ ಕೂಡ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಒಟ್ನಲ್ಲಿ ಅದೇನೋ ಹೇಳ್ತಾರಲ್ಲ, ತಾಳಿದವನು ಬಾಳಿಯಾನು ಅಂತ. ಹಾಗೆ ಲಾಟ್ರಿ ವಿಷಯದಲ್ಲಿ ಈ ಅಲ್ತಾಫ್ಗಿದ್ದ ತಾಳ್ಮೆ ಇವತ್ತು ಅವರನ್ನ ಕರೋಡ್ಪತಿ ಆಗ್ಸಿದೆ. ಕೋಟಿ ಲಾಟ್ರಿ ಹೊಡೆದಿರುವಂತಹ ಖುಷಿಯಲ್ಲಿ ಅಲ್ತಾಫ್ ಮುಂದೆ ಒಳ್ಳೆ ಜೀವನ ನಡೆಸಲಿ ಅಂತ ಅವರ ಕುಟುಂಬಸ್ಥರು ಹಾಗೂ ಸ್ನೇಹಿತರು ಶುಭ ಹಾರೈಸುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ನಮ್ಮ ನ್ಯೂಸ್ ಫಸ್ಟ್ ಸ್ಪೆಷಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.